ನಮಸ್ಕಾರ. 10ನೇ ತರಗತಿ ಪ್ರಥಮ ಭಾಷೆ ಸಿರಿಗನ್ನಡ ಓದುತ್ತಿರುವಂಥ ವಿದ್ಯಾರ್ಥಿನಿಯರೇ, ಈ ವಿಡಿಯೋದಲ್ಲಿ ಕಂಠಪಾಠ ಪದ್ಯಗಳು, ಎಲ್ಲ ಪದ್ಯಗಳ ಕಂಠಪಾಠ ಪದ್ಯಗಳಿದ್ದಾವೆ. ವಾರ್ಷಿಕ ಪರೀಕ್ಷೆಗಾಗಿ ಹಾಗೂ ನಿಮ್ಮ ಕಿರು ಪರೀಕ್ಷೆಗಳಿಗಾಗಿ ಬಹು ಉಪಯುಕ್ತವಾಗ್ತದೆ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಯರ್ ಸ್ಟೂಡೆಂಟ್ಸ್, ಮೊದಲನೇ ಪದ್ಯ ಸಂಕಲ್ಪ ಗೀತೆ. ಇದನ್ನು ಬರೆದಿರೋರು ಡಾಕ್ಟರ್ GS ಶಿವರುದ್ರಪ್ಪನವರು. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡಗಳ ವಸಂತವಾಗುತ್ತ ಮುಟ್ಟೋಣ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಮುಂದಿನ ಪದ್ಯ 2 ಅಕ್ಕಿ ಹಾರುತ್ತಿದೆ ನೋಡಿದಿರಾ. ಇದನ್ನು ಬರೆದವರು ದ ರಾ ಬೇಂದ್ರೆಯವರು. ನೀಲ ಮೇಘ ಮಂಡಲ ಸಮಬಣ್ಣ ಮುಗಿಲಿಗೆ ರೆಕ್ಕೆಗಳೊಡೆದವೋ ಅಣ್ಣ, ಚಿಕ್ಕೆಯ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯ ಚಂದ್ರರನ್ನು ಮಾಡಿದೆ ಕಣ್ಣ. ಅಕ್ಕಿ ಹಾರುತ್ತಿದೆ ನೋಡಿದಿರ, ಅಕ್ಕಿ ಹಾರುತ್ತಿದೆ ನೋಡಿದಿರ. ಮನ್ವಂತರಗಳ ಭಾಗ್ಯವ ತೆರೆಸಿ ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಅರಸಿ, ಅಕ್ಕಿ ಹಾರುತ್ತಿದೆ ನೋಡಿದಿರ, ಅಕ್ಕಿ ಹಾರುತ್ತಿದೆ ನೋಡಿದಿರ. ಪದ್ಯ 3 ಕೌರವೇಂದ್ರನ ಕೊಂದೆ ನೀನು. ಇದನ್ನು ಬರೆದಿರುವವರು ಕುಮಾರವ್ಯಾಸ. ಮಾರಿ ಗೌತಣವಾಯಿತು ನಾಳಿನ ಭಾರತವು, ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ ರಣದಲ್ಲಿ ಸುಬುಟ ಕೋಟೆಯನ್ನು ತೀರಿಸಿಯೇ ಪತಿಯ ಅವಸರಕ್ಕೆ ಶರೀರವನ್ನು ನೂಕುವೆನು, ನಿನ್ನೆಯ ವೀರ ರೈವರ ನೋಯಿಸೆನು ರಾಜೀವ ಸಖನಾಣೆ. ಕೊರಳ ಸೆರೆ ಹಿಗ್ಗಿದ ಒದ್ರುಗುಜಲ ಉರವಣಿಸಿ ಕಡನೊಂದನ ಕಟ, ಕುರುಪತಿಗೆ ಕೇಡಾದುದು ಎಂದನು ತನ್ನ ಮನದೊಳಗೆ, ಹರಿಯ ಹಗೆಯ ಹೊಗೆದೋರದರುಹುದೆ ಬರಿದೆ ಓಹುದೆ, ತನ್ನ ವಂಶವನ್ನು ಅರುಹಿ ಕೊಂದನು ಹಲವು ಮಾತೇನೆಂದು ಚಿಂತಿಸಿದ. ಪದ್ಯ 4 ಚಲಮನೆ ಮೆರೆವೆಂ. ರನ್ನ ಬರ್ದಿರೋದು. ನೆಲಕಿರುವಿನೆಂದು ಬಗೆದಿರ ಛಲಕಿರುವೆಂ, ಪಾಂಡುಸುತರೋಳ್ ಈ ನೆಲನ್ ಇದು ಪಾಳ್ ನೆಲ ಎನಗೆ, ದಿನಪ ಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಳ್ದ ಅಪನೆ. புட்டித நூர்வரும் என்னொட ಹುಟ್ಟಿದ ನೂರ್ವரும் ಇದಿರ್ಚಿ ಸತ್ತೊಡೆ ಕೋಪಂ, ಪುಟ್ಟಿ ಪೋದೊಳ್ದುದು ಸತ್ತರ್ ಪುಟ್ಟರೆ ಪಾಂಡವರೊಳಿರಿದು ಚಲಮನೆ ಮೆರೆವೆಂ. ಪದ್ಯ 5 ಹಸುರು. ಕುವೆಂಪು. ಹಸುರು ಆಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸಿರು ಕಣಿವೆ ಹಸಿರು ಸಂಜೆಯೇ ಬಿಸಿಲು. ಹೊಸ ಹೂವಿನ ಕಂಪು ಹಸುರು, ಎಲರಿನ ತಂಪು ಹಸುರು, ಅಕ್ಕಿಯ ಕೊರಲಿಂಪು ಹಸಿರು, ಹಸಿರು ಹಸಿರು ಇಳೆಯೂ ಉಸಿರು. ಪದ್ಯ 6 ಅಲಗಲಿ ಬೇಡರು. ಕೊಡಲಿ ಕೋರೆ ಕುಡ ಕಬ್ಬಿಣ ಮೊಸರು, ಬೆಣ್ಣೆ ಹಾಲ ಉಪ್ಪ ಎಣ್ಣೆ ಅರಿಶಿಣ ಜೀರಿಗೆ ಅಕ್ಕಿ ಸಕ್ಕಾರಿ ಬೆಲ್ಲ, ಗಂಗಳ ಚೆರಗಿ ಮಂಗಳ ಸೂತ್ರ ಓದವು ವೀಸುಕಲ್ಲ, ಹಾಳಾಗಿ ಹೋಯಿತು ಹತ್ತು ವರ್ಣಿಸಿ ಹೇಳಲಿ ನಾನೆಷ್ಟ. ಸಿಕ್ಕದ್ದು ತಗಂಡು ಸರದ ನಿಂತರೋ ಊರಿಗೆ ಕೊಳ್ಳಿ ಕೊಟ್ಟ, ಬೂದಿ ಮಾಡ್ಯಾರು ಅಲಗಲಿ ಸುಟ್ಟು ಗುರ್ತು ಉಳಿಯಲಿ ಇಲ್ಲ ಎಳ್ಳಷ್ಟು. ಕಾಣದೆ ಹೋಯಿತು ಕೆಟ್ಟು ವರ್ಣಿಸಿ ಹೇಳಿದೆ ಕಂಡಷ್ಟು, ಕುರ್ತು ಕೋಟಿ ಕಲ್ಮೇಶನ ದಯದಿಂದ ಹಾಡಿದೆನು ಅಣ್ಣ ಜನಕ. ಪದ್ಯ 7 ವೀರಲವ ಲಕ್ಷ್ಮೀಶ. ಉರ್ವಿಯಳು ಕೌಸಲ್ಯ ಪಡೆದ ಕೋರಂ, ರಾಮನೋರ್ವನೆ ವೀರನಾಥನ ಯಜ್ಞತುರಗಂ ಇದು, ನಿರ್ವಹಿಸಲಾರ್ಪರಾರ್ ಆದೊಡಂ ತಡೆಯಲೆಂದಿರ್ದ ಲೇಖನವನ್ನು ಓದಿ ಗರ್ವವಂ ಬಿಡಿಸದಿರ್ದಡೆ, ತನ್ನ ಮಾತೆಯಂ ಸರ್ವ ಜನಮಂ ಬಂಜೆ ಎನ್ನದೆತ್ತುಪುದೆ, ತನಗುರ್ವ ತೋಳ್ಗಳ್ ಅಳಿವೇತಕ್ಕೆಂದು ಸಲೆವಾಸಿಯಂ ತೊಟ್ಟು ಲವ್ವನುರಿದೆದ್ದನು. ತೆಗೆದು ಉತ್ತರೀಯಮಂ ಮುರಿದು ಕುದುರೆಯ ಗಳಕ್ಕೆ ಬಿಗಿದು, ಕದಳಿ ದ್ರುಮಕ್ಕೆ ಕಟ್ಟಲ್ಕೆ ಮುನಿಸುತರು ನಡುಗಿ, ಬೇಡ ಬೇಡ ಅರಸುಗಳ ವಾಜಿಯಂ ಬಿಡು ಬಡಿವರ್ ಎಮ್ಮನ್ ಎನ್ನಲು, ನಗುತೆ ಪಾರ್ವರ ಮಕ್ಕಳಂಜಿದೊಡೆ ಜಾನಕಿಯ ಮಗನಿದಕ್ಕೆ ಬೆದರುವೆನೆ, ಹೋಗಿ ನೀವೆಂದು ಲವನು ಅಗಡುತನದಿಂದೆ ಬಿಲ್ದಿರುವನೇರಿಸಿ ತೀಡಿ ಜೇಗೈದು ನಿಂತಿರ್ದನು. ಪದ್ಯ 8 ಕೆಮ್ಮೆನೆ ಮೀಸೆ ಒತ್ತೆನೆ. ಪಂಪ ವಿರಚಿತವ ಪದ್ಯ. ಅಂತೆಂಬನಾರ್ಗೆ ಪಿರುದಂ ಭ್ರಾಂತು ದಲ್ಲೇಂ ದ್ರೋಣನೆಂಬೇಂ, ಪಾರ್ವನೆ ಪೇಳಿಂತೆನಗೆ ಕೆಳೆಯನೆ ನೂಕಂತಪ್ಪನ್ ಅರಿಯನ್ ಎಂದು ಸಭೆಯೊಳ್ ನುಡಿದಂ. ಒಡವೆಯನ್ ಅರ್ತಿಗಿತ್ತೆಂ ಅವನಿ ತಳಮಂ ಕುರುಗಿತ್ತೆನ್, ಈಗಳ್ ಒಂದಡಕೆಂ ಇಲ್ಲ ಕೈಯೊಳೆರೆದ ಶ್ರುತ ಪಾರಗನ್ ಎಂತು ಸಂತಸಂ ಬಡಿಸುವೆನ್ ಎನ್ ಇನ್ ಇದೊಂದು
ಧನುರ್ವಿರ್ದುದು ದಿವ್ಯ ಶರಾಳಿ ಇರ್ದುದು ದಿಲ್ಲೋಡಮೆ ಸಮಂತು ಪೇಳವರೋಳ್ ಆವುದೊಂದ್ ಈವುದೋ ಕುಂಭ ಸಂಭವ. ಎಲ್ಲರಿಗೂ ಸಹ ಧನ್ಯವಾದಗಳು.